ಎರಡನೇ ಅಭ್ಯರ್ಥಿ ಬರ್ತಾ ಇದ್ದಾರೆ ಆಹ್ವಾನಿಸೋಣ ಹರ್ಷಧ್ವಾನದಿಂದ ಪ್ಲೀಸ್ ಎಲ್ಲರಿಗೂ ನನ್ನ ನಮಸ್ಕಾರ ನನ್ನ ಹೆಸರು ಸಚಿನ್ ಭಾರದ್ವಾಜ್ ಅಂತ ಸಚಿನ್ ಆಯ್ಕೆ ಅದ್ಭುತವಾದ ಕಂಪೋಸಿಷನ್ ಇದು ಸುದರ್ಶನ್ ಗೋವರ್ಧನ್ ಅವರ ಸಂಗೀತ ಸಂಯೋಜನದಲ್ಲಿ ಸೀರ್ಕಾಳಿ ಎಸ್ ಗೋವಿಂದರಾಜ್ ಅವರು ಹಾಡಿದ ಭೂ ಕೈಲಾಸದ ಚಿತ್ರದಿಂದ ರಾಮನ ಅವತಾರ ಅದ್ಭುತವಾದ ಹಾಡು ಸರ್ ಗೊತ್ತಾಯ್ತಲ್ಲ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸರ್ ದ್ವಾರಪಾಲರ ಮರಳಿ ಬಳಿ ಕೊಯ್ಯುವ ಕೃಪೆಯೋ ಜಾರತನ ಸದೆ ಪಡಿವ ಸಂಭ್ರಮದ ನೆಪವೋ ರಾಮನ ಅವತಾರ ರಘುಕುಲ ಸೋಮನ ಅವತಾರ ರಾಮನ ಅವತಾರ ರಘುಕುಲ ಸೋಮನ ಅವತಾರ ರಾಮನ ಅವತಾರ ರಘುಕುಲ ಸೋಮನ ಅವತಾರ ನಿರುಪಮ ಸಂಯಮ ಜೀವನ ಸಾರ ಅರಿವುದು ಭೂಮಿಯ ಭಾರ ರಾಮನ ಅವತಾರ ದಾಶರಥಿಯ ದಿವ್ಯಾತ್ಮವ ತಳೆವಾ ಸಿರೆನಿತು ಪುನೀತ ಲೇಸಿಗರೈ ಸಹಜಾತರು ಮೂವರು ಲೇಸಿಗರೈ ಸಹಜಾತರು ಮೂವರು ಲಕ್ಷ್ಮಣ ಶತ್ರುಘ್ನ ಭರತ ರಾಮನ ಅವತಾರ ರಘುಕುಲ ಸೋಮನ ಅವತಾರ ಆಹಾ ನೋಡದು ಹೊನ್ನಿನ ಜಿಂಕೆ ಶಿವನುರಿ ಗಂಡು ಮಂಕೆ ಮಣ್ಣಾಗುವೆ ನೀ ನಿಶಂಕೆ ಅಯ್ಯೋ ದಾನವ ಭಕ್ತಾಗ್ರೇಸರ ಆಗಲಿ ನಿನ್ನೀ ಕತೆ ಅಮರ ಮೆರೆಯಲಿ ಈ ಶುಭ ತತ್ವ ವಿಚಾರ ಪರಸತಿ ಬಯಕೆಯ ಸಂಹಾರ ರಾಮನ ಅವತಾರ ರಘುಕುಲ ಸೋಮನ ಅವತಾರ Wonderful song selection, first class rendering. Saki ninige yogyavagi honduvanta sthayi kade bhaga ninna kantakke hondidanta samyojane sakiyalli eradu palukugalu professional modalne charana ninna shrutige swalpa kadame adu adu avaru vayasina haadu ninna vayasina haadalla ಆದರೆ ಅವರ ವಯಸ್ಸಿನ ಆ ಕಾಲದ ಹಾಡನ್ನು ಈ ವಯಸ್ಸಿನಲ್ಲಿ ನೀನು ಹಾಡ್ತಿದೆಯಲ್ಲ ದಿಸ್ ಈಸ್ ಗ್ರೇಟ್ ರಿಯಲಿ ಗ್ರೇಟ್ ಥ್ಯಾಂಕ್ ಯು ಸರ್ ಈ ಹಾಡಿನ ರಚನೆ ನಮ್ಮ ಕನ್ನಡ ನಾಡಿನ ಚಿತ್ರಸಂಗೀತದ ಒಂದು ಆಸ್ತಿ ಅಂತ ಪರಿಗಣಿಸಲ್ಪಟ್ಟಿದೆ ಕೂರ ಸೀತಾರಾಮ್ ಶಾಸ್ತ್ರಿಗಳ ರಚನೆ ಇದು ಕನ್ನಡ ಚಿತ್ರ ಸಾಹಿತ್ಯದ ಒಂದು ಆಸ್ತಿ ಇದು ಇಡೀ ರಾಮಾಯಣವನ್ನು ಮತ್ತು ನಾರಾಯಣನ ಹತ್ತು ಅವತಾರಗಳ ಅರ್ಥವನ್ನು ಮೊದಲ ಎರಡು ಸಾಲಲ್ಲಿ ಬರೆದ ಏಕೈಕ ದಾಖಲೆ ಈ ಹಾಡಿನಲ್ಲಿದೆ ಜಯ ವಿಜಯರು ಇಬ್ಬರು ರಾಕ್ಷಸರು ನಾರಾಯಣನ ದ್ವಾರವನ್ನು ಕಾಯುತ್ತಾ ಇರ್ತಾರೆ ತನ್ನ ಭಕ್ತರನ್ನು ಮತ್ತೆ ಕರ್ಕೊಳ್ಳೋದಕ್ಕೋಸ್ಕರವ ಅಥವಾ ಸುಮ್ಮನೆ ರಾಕ್ಷಸನನ್ನು ಸಂಹಾರ ಮಾಡೋ ಸಂಭ್ರಮವನ್ನು ಭೂಮಿಗೆ ತೋರಿಸೋದಕ್ಕೆ ಯಾವ ಎರಡು ಕಾರಣಕ್ಕೆ ರಾಮನ ಅವತಾರವಾಯಿತು ಅಂತ ಎರಡು ಸಾಲಲ್ಲಿ ಹೇಳಿದ್ದಾರೆ ದಟ್ ಈಸ್ ಗ್ರೇಟೆಸ್ಟ್ ಥಿಂಕಿಂಗ್ ಆ್ಯಂಡ್ ಅಡಾಪ್ಟೇಷನ್ ಅದು ಕುರಾಸಿಯವರ ಶಕ್ತಿ ಹಾಗೆ ಆಹಾ ನೋಡೋದು ಹೊನ್ನಿನ ಜಿಂಕೆ ಹಾಳಾಗುವುದಯ್ಯೋ ಲಂಕೆ ಎರಡು ಸಾಲಲ್ಲಿ ಮುಗಿದೋಯ್ತು ಹೆಣ್ಣುದು ಹೆಣ್ಣಿದು ಶಿವನೂರಿ ಗಣ್ಣೋ ಮಂಕೆ ಮಣ್ಣಾಗುವೆ ನೀ ನಿಶಂಕೆ ಮುಗಿದೋಯ್ತು ಪೂರ್ತಿ ಈ ನಾಡಿಗೆ ಏನೇನು ಹೇಳಬೇಕೋ ಅಷ್ಟನ್ನು ನಾಲ್ಕು ಸಾಲಲ್ಲಿ ಹೇಳಿದ್ದಾರೆ ಕುರಾಸಿಯವರೇ ನನ್ನ ವೃತ್ತಿ ಜೀವನದ ಮೊದಲನೆಯ ಹಾಡನ್ನು ಸರಿ ಇದು ಬಳಸಬಹುದು ಅಂತ ಆಶೀರ್ವಾದ ಮಾಡಿದಂಥ ಗುರುಗಳು
ನೀವೆಲ್ಲ ಒಳ್ಳೆ ತಂದೆ ತಾಯಿಗಳ ಹಿನ್ನೆಲೆಯಿಂದ ಆಶೀರ್ವಾದದಿಂದ ಅಚ್ಚುಕಟ್ಟಾದ ಹೇರ್ ಕಟಿಂಗ್, ಅಚ್ಚುಕಟ್ಟಾದ ಸೂಟು, ಅಚ್ಚಾದ ಬಟ್ಟೆ, ಒಳ್ಳೆ ವೇದಿಕೆಗಳು ಬಂದುಬಿಟ್ಟಿದ್ದೀರಿ. ನಾವೆಲ್ಲ ಆಗ ಹರೇರಾಮ ಹರೇ ಕೃಷ್ಣ ಟ್ರೆಂಡು, ಸೈಡ್ ಲಾಕ್ಗಳೆಲ್ಲ ಬಿಟ್ಕೊಂಡು, ಹೇಳಿದ ಮಾತು ಕೇಳಿದ ಜುಟ್ಟುಗಳು ಬಿಟ್ಕೊಂಡು, ಬೆಲ್ ಬಾಟಮ್ ಹೊಂದದೇ ಇದ್ರು ಹಾಕ್ಕೊಂಡು, ಹೀಗೆಲ್ಲ ಅವತಾರದಲ್ಲಿ ನಾನೊಂದು ಹಾಡು ಬರೆಯಕ್ಕೆ ಹೋಗಿದ್ದೆ. ನೀನಾ ಭಗವಂತ ಜಗಕ್ಕುಪಕರಿಸಿ ನನಗಪಕರಿಸೋ ಜಗದೋದ್ಧಾರಕ ನೀನೇನ. ಈ ಹಾಡು ಬರೆದಾಗ ಪಕ್ಕದಲ್ಲಿ ಕೂರಾಸಿಯವರು ಕೂತಿದ್ರು, ಅವ್ರು ಕೂರಾಸಿಯವರು ಅಂತ ನನಗೆ ಗೊತ್ತಿರಲಿಲ್ಲ. ಹಾಡು ಸಾಲುಗಳು ನೋಡಿ ಯಾಕಪ್ಪ ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಇಷ್ಟೊಂದು ವೇದ ಅಂತ ಅಂದರು. ಅವ್ರು ಕೇಳಿದ್ರು, ಸರ್ ಬರದೆ ಎಲ್ಲ ಚೆನ್ನಾಗಿದೆ, ಮೊದಲು ಈ ಸೈಡ್ ಲಾಕ್ ತೆಗೆದು ಬಿಳಿ ಬಟ್ಟೆ ಹಾಕೋ, ನಿನ್ನ ಪ್ರತಿಭೆಗೆ ಶೋಭೆ ಬರುತ್ತೆ ಅಂದರು. ಕೂರಾಸಿಯವರು ಹೇಳಿದ ಮಾತನ್ನು ನಾನು ಇಡೀ ಜೀವನ ಪೂರ್ತಿ ನಾನು ಪಾಲಿಸ್ಕೊಂಬಂದೆ. ನಾನು ಚಿತ್ರಸಂಗೀತ ಹೆಚ್ಚಿಗೆ ಮಾಡಿದಾಗೆಲ್ಲ ಬಿಳಿ ಬಟ್ಟೆ ಹಾಕ್ಕೊಂಡೆ, ಕುರಾಸಿಗಳನ್ನು ನೆನೆಸ್ಕೊಂಡು ಆ ಕೆಲಸವನ್ನು ಅವ್ರನ್ನ ಸ್ಮರಿಸಿದ್ದೀನಿ. ಅಂಥ ಸಾಹಿತ್ಯ ಮತ್ತು ಅವರ ಸಂಗೀತದ ಬಗ್ಗೆ ಕೂಡ ಹೇಳ್ತಾರೆ, ಬಹಳ ಅದ್ಭುತವಾದ ಕಂಪೋಸರ್ಸ್ ಅವರು. ನಿನಗೆ ಅದ್ಭುತವಾದ ಎನರ್ಜಿ ಇದೆ, ಚರಣಕ್ಕೆ ಬಂದಾಗ ಅಷ್ಟು ಎನರ್ಜಿನ ಬಳಸಬೇಕಾ ಬೇಡವಾ ಅನ್ನೋದು ಯೋಚನೆ ಗುರುಗಳು ಹೇಳ್ತಾರೆ, ಅದನ್ನು ಕೇಳು. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಇವರು ಸೇಲಂ ಅನ್ನೋ ಒಂದು ಪಟ್ಟಣದಲ್ಲಿ ಜನಿಸಿದವರು. ಯಾರು? ಗೋವರ್ಧನಂ ಆ್ಯಂಡ್ ಸುದರ್ಶನಂ. ಸುದರ್ಶನಂ ದೊಡ್ಡವರು, ಗೋವರ್ಧನಂ ಚಿಕ್ಕವರು. ಅವರ ಮಾತೃಭಾಷೆ ತೆಲುಗು, ಆದರೆ ಅವರ ಎಲ್ಲ ಭಾಷೆಗಳಲ್ಲಿ ಸಂಗೀತವನ್ನು ನಿರ್ವಹಿಸಿದ್ದಾರೆ. ಇಬ್ಬರು ಕೂಡ ಅದ್ಭುತವಾದ ಹಾಡುಗಾರರು. ಎಂತಹ ಫಿಮೇಲ್ ವಾಯ್ಸ್ ಥರ ಇರುತ್ತೆ ಸಂಗತಿಗಳು. ಅವರು ಹಾಡೋದೆಲ್ಲ ಕೂಡ ಅದ್ಭುತ. ಸುದರ್ಶನಂ ಅವರು, ಗೋವರ್ಧನಂ ಅವರು, ಮೊದಲು ಸುದರ್ಶನಂ ಅವರು ಎ ವಿ ಎಂನಲ್ಲಿ ಆಸ್ಥಾನ ಸಂಗೀತ ಸಂಯೋಜಕರಾಗಿ ಅಲ್ಲಿ ಕೆಲಸ ಮಾಡಿದರು. ಅವರು ಬಂದ ಮೇಲೆ ಅವರ ತಮ್ಮನ್ನು ಅವರು ಸ್ವೀಕರಿಸಿದರು ಅವರ ಅಸಿಸ್ಟೆಂಟಾಗಿ. ಅವರಿಬ್ಬರು ಎಷ್ಟೋ ಪಿಕ್ಚರ್ಸ್ ತೆಲುಗು ಕನ್ನಡದಲ್ಲಿ ಅವರು ಕಂಟಿನ್ಯೂಸ್ಲಿ ಮಾಡಿದರು. ಭೂ ಕೈಲಾಸ್ ಇದೆಲ್ಲ ಕೂಡ ಅವರು ಮಾಡಿದ. ಬೇಡ್ರ ಕಣ್ಣಪ್ಪ ಈ ಪಿಕ್ಚರ್ಸ್ ಎಲ್ಲ ಕೂಡ ಅಲ್ಲಿನಿಂದ ಬಂದ, ಆ ಸಂಸ್ಥೆಯಿಂದ. ಗುಬ್ಬಿ ಕರ್ನಾಟಕ ಇದ್ದರೂ ಕೂಡ ಎ ವಿ ಎಂ ಸಹಕಾರ ಇತ್ತು ಆ ಪಿಕ್ಚರ್ಸ್ಗಳಿಗೆ. ನನಗಿನ್ನೂ ಅಂದರೆ ರಾಗಮಾಲಿಕೆ ಅವರು ಈ ಪಿಕ್ಚರ್ನಲ್ಲಿ ಬೇಡ್ರ ಕಣ್ಣಪ್ಪನಲ್ಲಿ ಇವರು ಮಾಡಿದ್ದು, ಜಯ ಜಯ ಮಹಾದೇವ ಶಂಭೋಹರ ಶಂಕರ ಸತ್ಯ ಶಿವ ಸುಂದರ ನಿತ್ಯ ಗಂಗಾಧರ ಭೀಕರಾರಣ್ಯ ಮಧ್ಯಂಬುನನ್ ಬೋಯನೈ ಪುಟ್ಟಿ ಪಶುಪಕ್ಷಿ ಸಂತಾನಮುನ್ ಕೂಲ್ಚಿ ಭಕ್ಷಿಂಸು ಪಾಪಾತ್ಮುಡನ್ ದಿವ್ಯ ಜಪ ಹೋಮ ತಪ ಮಂತ್ರ ಕೃಷಿ ಲೇನಿ ಜ್ಞಾನಾಂಥುಡನ್ ದೇವುಡೇ ಲೇಡು ಲೇಡಲ್ಚು ದೂಷಿಲ್ಸು ದುಷ್ಟಾತ್ಮುಡನ್ ದುಷ್ಟಾತ್ಮುಡನ್ ವಿಶ್ವರೂಪ ಮಹಾಮೇರು ಚಾಪ ಜಗತ್ ಸೃಷ್ಟಿ ಸಂರಕ್ಷ ಸಂಹಾರ ಕಾರ್ಯತ್ ಕಲಾಪ ಮಹಿನ್ ಪಂಚಭೂತಾತ್ಮ ವಿವೇಕರ ದೇವದೇವ ಶಿವ ಪೃಥ್ವಿ ಜಲವಾಯುರಾಕಾಶ ತೇಜೋ ವಿಲಾಸ ಮಹೇಶ ಪ್ರಭೋ ಪ್ರಭೋ. ನಿನ್ನಕ್ಕಿಂತ ಕೂಡ ಚಿಕ್ಕ ವಯಸ್ಸು ನನಗೂ ಈ ಪಿಕ್ಚರ್ ರಿಲೀಸ್ ಆಗುವಾಗ, ಇನ್ನೂ ಜ್ಞಾಪಕ ಇದೆ. ಅಂತಹ ಅದ್ಭುತವಾದ ಹಾಡುಗಳನ್ನು ಮಾಡಿದ ಮಹಾನ್ ಭಾವರವರು. ತುಂಬ ಚೆನ್ನಾಗಿ ಹಾಡಿದೀಯ. ಇದು ತೆಲುಗಿನಲ್ಲಿ ಘಂಟಸಾಲ ಅವರು ಮಾಡಿದರು. ಆ ದಿನಗಳಲ್ಲಿ ಘಂಟಸಾಲ ಅವರೇ ಕನ್ನಡ ಕೂಡ ಹಾಡ್ತಾ ಬಂದರು. ಈ ಹಾಡನ್ನು ಯಾಕೆ ಸೀರ್ಕಾಳಿ ಗೋವಿಂದರಾಜನ್ ಅವರು ಹಾಡಿದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಏನೋ ಆ ಸಂದರ್ಭದಲ್ಲಿ ಅವರು ಸಿಗಲಿಲ್ಲ, ಅವ್ರ ಕಾಲ್ ಶೀಟ್ ಸಿಗಲಿಲ್ಲ ಅನ್ಕೋಬಹುದು ನಾವು. ಬಟ್ ಇಬ್ಬರು ಕೂಡ ಒಂದೇ ಶ್ರುತಿಯಲ್ಲಿ ಹಾಡಿದ್ದಾರೆ. ಆ ದಿನಗಳಲ್ಲಿ ಘಂಟಸಾಲ ಮಾಸ್ಟರ್ ಕೂಡ ತೀವ್ರ ಸ್ಥಾಯಿಯಲ್ಲಿ ಹಾಡೋದರಲ್ಲಿ ಬಲ್ಲರು ಆ ದಿನಗಳು. ಸೀರ್ಕಾಳಿನ ಕೇಳಲೇಬೇಡ, ಅವ್ರಿಗೆ ಲೋವರ್ ನೋಟ್ಸ್ ಇಲ್ಲ ಅವರಿಗೆ. ಅವರ ಲೋವೆಸ್ಟ್ ಷಡ್ಜಮ ವಿಲ್ ಬಿ ದಿಸ್ ಇಸ್ ಲೋವೆಸ್ಟ್ ಷಡ್ಜಮ, ಅಲ್ಲಿಂದ ಅವರು ತ್ರಿಸ್ಥಾಯಿ ಹಾಡ್ತಾರೆ. ಅದನ್ನು ನಿನ್ನ ಶ್ರುತಿಯಲ್ಲಿ ಇಟ್ಕೊಂಡು ಹಾಡೋದು ಅಷ್ಟು ಸುಲಭವಾದ ವಿಷಯವಿಲ್ಲ. ಬಿಕಾಸ್ ನಿನ್ನ ವಾಯ್ಸ್ ಇನ್ನೂ ಬದಲಾವಣೆ ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ, ಸ್ವಲ್ಪ ಇನ್ನೂ ಜಾಸ್ತಿ ಬೇಸ್ ಇದೆ ನಿನ್ನ ವಾಯ್ಸ್ನಲ್ಲಿ. ಅದನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ನಿಮ್ಮ ಆ ಜವಾಬ್ದಾರಿತನವನ್ನು ನಿಭಾಯಿಸಿದ್ದೀಯಾ ನೀನು. ಬಿಕಾಸ್ ಮೊದಲು ನೀನು ಅನುಭವಿಸ್ತಾ ಹಾಡ್ತಾ ಇದೀಯ, ಸಂಗತಿಗಳು ಬರುವಾಗ ಸಂಸ್ಕಾರವಿದೆ ನಿನ್ನ ವಾಯ್ಸ್ನಲ್ಲಿ, ಭಾವ ಇದೆ, ಎಕ್ಸ್ಪ್ರೆಷನ್ ಇದೆ, ಎಲ್ಲ ಇದೆ. ಓ ಎಲ್ಲಿ ಅದು ಒಂದು ಜಾಗದಲ್ಲಿ ಮಾತ್ರ ಸ್ವಲ್ಪ ಪಿಚಿಂಗ್ ದಾಶರಥಿಯ ಏನದು ದಿವ್ಯಾತೈವ ಕಳೆವ ಕೌಸಲ್ಯವ ನೋಟ್ ವಾಸ್ ನಾನು ಬೇರೆ ಏನು ಶ್ರುತಿ ಇಲ್ಲ ಹಾಡ್ತಾ ಇದ್ದಿಲ್ಲ, ನಿನ್ನ ಶ್ರುತಿ ಇಲ್ಲ. ಅದು ಸ್ವಲ್ಪ ಫ್ಲಾಟ್ ಆಗಿತ್ತು ಆ ಜಾಗದಲ್ಲಿ ಮಾತ್ರ, ಮಿಕ್ಕಿದ್ದೆಲ್ಲ ಫಸ್ಟ್ ಕ್ಲಾಸ್.
ಶುಭವಾಗಲಿ. ಗಾಡ್ ಬ್ಲೆಸ್ ಯು. ಶ್ರೀರಾಮ ಜಯಂ. ಸಚಿನ್ ಬಹಳ ಅದ್ಭುತವಾದ ಹಾಡಿದು, ಅದನ್ನು ಅದಕ್ಕೊಂದು ಅದ್ಭುತ ಒಂದು ಸ್ಮೃತಿ ಪರಂಪರೆಯೇ ಇದೆ. ಅಂದರೆ ಇಡೀ ಒಂದು ರಾಮನ ಕಥೆಯನ್ನು ಹೇಳೋದಷ್ಟೇ ಅಲ್ಲ, ಅದ್ರ ಜೊತೆಗೆ ನಮ್ಮ ನಮ್ಮ ಚಿತ್ರರಂಗದ ಒಂದು ರಾಮಾಯಣವೂ ಅದರಲ್ಲಿದೆ. ಅಂದರೆ ಎಷ್ಟು ಜನ ಅದರ ಹಿಂದೆ ಯಾವ್ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಮತ್ತು ನಿಮ್ಮಂಥ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ಒಂದು ವಿವರ ಹೇಳ್ತೀನಿ ಕೂರಾ ಸೀತಾರಾಮ ಶಾಸ್ತ್ರಿಗಳ ಬಗ್ಗೆ. ಯಾಕಂದರೆ ಅವ್ರ ಬಗ್ಗೆ ಮೊದಲು ಒಂದು ಸಾಕ್ಷ್ಯಚಿತ್ರ ತೋರಿಸಿದರು, ಅದರಲ್ಲಿ ಆ ವಿವರ ಬಂದಿತ್ತು. ನಿಮ್ಮ ಮತ್ತೊಮ್ಮೆ ಹೇಳಬೇಕೆಂದರೆ ಅವರು ವಿಜ್ಞಾನದ ವಿದ್ಯಾರ್ಥಿ, ಹಿ ವಾಸ್ ಎ ಸೈನ್ಸ್ ಗ್ರ್ಯಾಜುಯೇಟ್. ಆಮೇಲೆ ಜೊತೆ ಜೊತೆಗೆ ಹಿಂದೂಸ್ತಾನಿ ಸಂಗೀತವನ್ನು ಕಲಿತಾ ಇದ್ದರು. ಗಮಕದಲ್ಲಿ ಮೊದಲೇ ರ್ಯಾಂಕು ಬಂತು ಅವರಿಗೆ. ಅಂದರೆ ಎಲ್ಲ ರೀತಿಯಲ್ಲೂ ಆಸಕ್ತಿ ಅಂತ. ಅಂದರೆ ಸರ್ವಗ್ರಾಹಿ ಸಂವೇದನೆ ಅಂತ ಇವತ್ತಿಗೆ, ಅಂದರೆ ಎಲ್ಲದರಲ್ಲೂ ಆಸಕ್ತಿ. ನಾವು ವಿಜ್ಞಾನ ಬೇರೆ, ಕಲೆ ಬೇರೆ ಹಾಗಲ್ಲ, ನೀವೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳೇ ನೀವೆಲ್ಲರೂ. ಹೀಗಾಗಿ ಅವೆಲ್ಲ ಅಂದರೆ ಇದು ಬೇರೆ ಅದು ಬೇರೆ ಅಂದ್ಕೋಬೇಡಿ, ಅದೆಲ್ಲ ಮನಸ್ಸನ್ನು ಅರಳಿಸುವಂಥ ಒಂದು ಶಕ್ತಿ. ಆಮೇಲೆ ಅವರು ಸಾಹಿತಿಗಳ ಜೊತೆಗೆ ಒಡನಾಟ ಇತ್ತು ಅವರಿಗೆ. ಆ ಕಾಲದ ಅನ್ನ ಸುಬ್ಬರಾವ್ ಅವರು, ವಿ ಸೀತಾರಾಮಯ್ಯನವರವರು, ಅವರೆಲ್ಲರ ಜೊತೆಗೆ ಒಡನಾಟ ಇತ್ತು. ಹೀಗಾಗಿ ಅದೆಲ್ಲವೂ ನನಗೆ ಹೇಳಿದ್ದೆಲ್ಲ ಸಾಹಿತ್ಯ ನಮಗೆ ಹೇಳಿದ್ದೆಲ್ಲ ಸಂಗೀತ ಮಾತ್ರ ಅನ್ನೋದು, ಅಥವಾ ಚಿತ್ರಕಲೆ ನಮಗೆ ಹೇಳಿದ್ದೆಲ್ಲ ಹಂಗಲ್ಲ, ಅದು ಮನಸ್ಸು ಅನ್ನೋದು ಎಲ್ಲವನ್ನೂ ಕೂಡ ಹೀರಿಕೊಂಡು ಬೆಳೀತಾ ಇರುತ್ತೆ. ಅಂಥ ಒಂದು ಶಾಲೆಯಿಂದ, ವಿಚಾರ ಶಾಲೆಯಿಂದ ಬಂದಂಥ ಧೀಮಂತರವರೆಲ್ಲ, ಅವರ ದೊಡ್ಡ ಋಣದಲ್ಲಿ ನಾವಿದ್ದೇವೆ, ದೊಡ್ಡ ಋಣದಲ್ಲಿ ನಾವಿದ್ದೇವೆ. ಅದು ನಿಮ್ಮ ಮೂಲಕ ಮುಂದೆ ಹೋಗ್ತಾ ಇರುತ್ತೆ. ಅದು ನೋಡೋದಕ್ಕೆ ಭಾಳ ಖುಷಿಯಾಯಿತು. ತುಂಬ ಚೆನ್ನಾಗಿ ಹಾಡ್ತಾ ಇದೆಯಾ, ಇದೇ ರೀತಿ ಹಾಡ್ತಾ ಇದ್ದೀಯಾ.